ಗೈಸ್ ನಮಸ್ಕಾರ, ನಾನು ಪ್ರೀತಿ. ಸೊ ಇವತ್ತು ಈಗ ಎಲ್ಲ ಪೂರ ಇಂಡಿಯಾದಾಗ ಥಂಡಿ ಸ್ಟಾರ್ಟ್ ಆಗ್ಯದ. ಸೊ ಮಕ್ಕಳನ್ನ ಹೆಂಗ್ ನಾವು ಬೆಚ್ಚಗೆ ಇಡಬಹುದು, ಬೆಚ್ಚಗೆ ಇಡೋದ್ರ ಜೋಡಿ ಸರ್ದಿ ಮತ್ತ ಕೆಮ್ಮದಿಂದ ನಾವ್ ಹೆಂಗ್ ನೆಗಡಿ ಮತ್ ಕೆಮ್ಮದಿಂದ ನಾವ್ ಹೆಂಗ್ ಅದನ್ನ ಬಚಾವ್ ಮಾಡಬಹುದು ಅಂತ. ಸೊ ಇದು ಹೋಮ್ ರೆಮಿಡಿ ಇರುತ್ತಾ. ಸೊ ಮಕ್ಕಳಿಗೆ ನೀವು ಒಂದ್ ಸ್ವಲ್ಪ ಸರ್ದಿ ಬಂತು, ಕೆಮ್ಮು ಬಂತು ಅಂದ್ರೆ ಡಾಕ್ಟರ್ ಕಡೆ ಹೋದ್ರಂದ್ರೆ ಸೊ ಅಲ್ಲಿಂದ ಅವ್ರಿಗೆ ಏನಾಗತ್ತೆ, ಇನ್ಫೆಕ್ಷನ್ ಅಂದ್ರೆ ಹೊರಗಡೆ ಹೋಗಿದ್ದಕ್ಕ ಅಲ್ಲಿಂದ ಯಾವ ಇನ್ಫೆಕ್ಷನ್ ತಗೊಂಬರ್ತಾವ ಗೊತ್ತಿರಲ್ಲ. ಸೊ ಆದಷ್ಟು ಸ್ವಲ್ಪ ಮನ್ಯಾಗ ಕೇರ್ ಮಾಡ್ರಿ. ಮನ್ಯಾಗ ಕೇರ್ ಮಾಡಾದ್ಮೇಲೆ ಅದೇ ಸ್ವಲ್ಪ ಹೈಯರ್ ರೇಂಜ್ ನಾಗ ಇದ್ದರೆ ಡಾಕ್ಟರ್ ಕನ್ಸಲ್ಟ್ ಮಾಡ್ರಿ. ಆಮೇಲೆ ಆದಷ್ಟು ನೀವು ಫ್ಯಾಮಿಲಿ ಡಾಕ್ಟರ್ ನಂಬರ್ ನಿಮ್ ಕಡೆ ಇಟ್ಕೋರಿ. ಆಮೇಲೆ ಸೊ ಅಂದ್ರೆ ಏನಾಗತ್ತ, ಅವ್ರಿಗೆ ನೀವು ಕನ್ಸಲ್ಟ್ ಮಾಡೋದ್ರಿಂದ ಸೊ ಮಗುಗ ಸರ್ದಿ ಅಂದ್ರ ಅಲ್ಲಿ ಹೋಗಿ ತೋರ್ಸೋ ಜರೂರತ್ ಐತಿ. ಇನ್ನ ಮನ್ಯಾಗ ಅವ್ರ ಇಲ್ಲ ಮನಿ ಹೋಮ್ ರೆಮಿಡೀಸ್ ಹೇಳ್ತಾರೆ ಡಾಕ್ಟರ್ಸ್. ಸೊ ಮಕ್ಕಳಿಗೆ ನೀವು ಸರ್ದಿ ಮತ್ ಕೆಮ್ಮ, ನೆಗಡಿ ಮತ್ ಕೆಮ್ಮ ನೀವು ಆಟೋಮೆಟಿಕ್ಲಿ ಹೆಂಗ್ ಕ್ಯೂರ್ ಮಾಡಬಹುದು ಅಂದ್ರೆ, ಸೊ ಒಂದ್ ಇಲಾಜ್ ಅಂದ್ರೆ ನೀವು ನಿಮ್ ಕಡೆ ವಿಕ್ಸ್ ವೇಪರ್ ಅಪ್ ಯು ಮಸ್ಟ್ ಹ್ಯಾವ್. ಆದ್ರೆ ವಿಕ್ಸ್ ವೇಪರ್ ಅಪ್ ಒಳಗೆ ಯಾವ್ಯಾವ ಕೆಮಿಕಲ್ಸ್ ಅದಾವ ನಮ್ಗೆ ಗೊತ್ತಿಲ್ಲ. ನಾನ್ ರೆಕಮೆಂಡ್ ಮಾಡೋದಂದ್ರೆ ಇದು IMC ಬಾಂಬ್ ರೆಕಮೆಂಡ್ ಮಾಡೋದು. ಸೊ ಇದ್ರಾಗ ಪೂರಾ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಅದಾವ. ಮಕ್ಕಳಿಗೆ ಆರಾಮ್ ಸೇರಿ ನೀವು ಹಚ್ಚಬಹುದು. ಇದು ಎಕ್ದಮ್ ಸ್ಮೂತ್ ಕನ್ಸಿಸ್ಟೆನ್ಸಿ ಒಳಗೆ ಬರ್ತದ. ಹೆಚ್ಚಿಗೆ ತಿಕ್ಕೋದು ಜರುತ್ತಿಲ್ಲ. ಆರಾಮ್ ಸೇರಿ ಸ್ವಲ್ಪ ಅಪ್ಲೈ ಮಾಡೋದಿಂತನೂ ಆಯಿಲಿ ತರ ಇದನ್ನಾಗತ್ತ. ಸೊ ಇದನ್ನ ಹೆಂಗ್ ಅಪ್ಲೈ ಮಾಡ್ಬೇಕು, ಮಕ್ಕಳು ಮಕ್ಕೊಂಡಾದ್ಮೇಲೆ ಜಸ್ಟ್ ಮಕ್ಕೊಂಡಿದಾರ ಅಂದ್ಮೇಲೆ ಅವ್ರ ಕಾಲಿಗೆ ಸ್ವಲ್ಪ ಸ್ಮೂತ್ಲಿ ಅದನ್ನ ಹಚ್ಚಿ ಒಂದ್ ಸ್ವಲ್ಪ ಸ್ಮೂತ್ಲಿ ಅಂಗಾಲಿಗೆ ಹಚ್ಚಿ ಹಿಂಗ್ ಒಂದ್ ಸ್ವಲ್ಪ ರಬ್ ಮಾಡ್ಬೇಕು. ಆಮೇಲೆ ಎದಿಗೆ ಹಚ್ಚಿ ಸ್ವಲ್ಪ ಸ್ಮೂತ್ಲಿ ಮಸಾಜ್ ಕೊಟ್ರಿ. ಆಮೇಲೆ ಬೆನ್ನಿಗೆ ಮಸಾಜ್ ಕೊಡ್ರಿ ಮಕ್ಕಳಿಗೆ. ಆಮೇಲೆ ಇಲ್ಲಿ ಕಣ್ಣಿಗೆ, ಕಿವಿಗೆ, ಮೂಗಿಗೆ ಇಲ್ಲೆಲ್ಲ ಹಚ್ಚಕ್ ಹೋಗ್ಬೇಡ್ರಿ. ಮಕ್ಕಳಿಗೆ ಉರಿಯಕ್ ಶುರು ಮಾಡ್ತದ. ಆಮೇಲೆ ಮೂಗದ್ ಗೊನ್ನಿ ತೆಗದ ಅವಕ್ ಒಂದ್ ಸ್ವಲ್ಪ ರ್ಯಾಶಸ್ ಬಂದಿರ್ತದ. ಸೊ ಇವು ಮೂರ್ ಪಾರ್ಟ್ ಈಸ್ ಮೋರ್ ದ್ಯಾನ್ ಇನಫ್. ಅವು ಮಕ್ಕಳಿಗೆ ಆರಾಮ್ಸಿರೋದ್ ಕಮ್ಮಿ ಮಾಡ್ತದ. ಸೊ ಇದ್ರ ಜೋಡಿ ನಿಮ್ಗೆ ಮಕ್ಕಳಿಗೆ ಹೆಚ್ಚಿಗೆ ಸರ್ದಿ ಖಾಸಿ ಇಲ್ಲ ಬಾಳ ಐತಂತಂದ್ರ ನೀವು ಹಂಗೂ ಡಾಕ್ಟರ್ ಕನ್ಸಲ್ಟ್ ಮಾಡ್ತೀರಿ. ಅದ್ರ ಜೋಡಿ ನೀವು ಮಕ್ಕಳಿಗೆ ಬಾತ್ರೂಮ್ನಾಗ ಒಂದ್ ಬಕೆಟ್ ಬಿಸಿನೀರ್ ಬಿಡ್ರಿ. ಅದ್ರದ್ದು ವಾಪ್ ಪೂರಾ ಬಾತ್ರೂಮ್ನಾಗ ಆಗ್ತದ. ಆಮೇಲೆ ನಿಮ್ ಮಕ್ಕಳು ತಗೊಂಡ್ ಹೋಗ್ಯಾಸ ಮಗುನ್ ತಗೊಂಡ್ ಹೋಗಿ ಅಲ್ಲಿ ಕುಂದ್ರೋದ್ರಿಂದ ಪೂರಾ ಸ್ಟೀಮ್ ಅದಕ್ಕೆ ಒಳಗಡೆ ಹೋಗಿ ಆಮೇಲೆ ಪೂರಾ ಕ್ಲಿಯರ್ ಆಗತ್ತ. ಆಮೇಲೆ ಹೊರಗಡೆ ತಗೊಂಡ್ಬಂದು ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಹೊರಗಡೆ ತಗೊಂಡ್ಬಂದಾದ್ಮೇಲೆ ನಸೋ ಕ್ಲಿಯರ್ ಯೂಸ್ ಮಾಡ್ರಿ. ನಸೋ ಕ್ಲಿಯರ್ ಅಂತ ಒಂದು 40 ರೂಪೀಸ್ ಐ ಥಿಂಕ್ ಸಿಗುತ್ತದ ಮೆಡಿಕಲ್ ಶಾಪ್ನಾಗ. ಸೊ ಏನಿಲ್ಲ, ಸಾಲ್ಟ್ ವಾಟರ್ ಇರುತ್ತ. ಸೊ ಅದನ್ನ ಈ ಸೈಡ್ ಅಂದ್ರೆ ಎರಡು ಮೂಗ್ನ್ಯಾಗ ಹಾಕೋದ್ರಿಂದ ಅದ ಬ್ರೀತಿಂಗ್ ನ ಕ್ಲಿಯರ್ ಮಾಡಿಕೊಡ್ತದ. ಆಮೇಲೆ ಅಂದ್ರೆ ಎಲ್ಲೂ ನಸಲ್ ಬ್ಲಾಕ್ ಆಗಿರ್ತದಲ್ಲ, ಸೊ ಅದನ್ನ ಕ್ಲಿಯರ್ ಮಾಡ್ಕೊಡ್ತದ. ಆಮೇಲೆ ಅದ್ರ ಜೋಡಿ ನೀವು ವಿಕ್ಸ್ ಇದು ಬಾಂಬ್ ಹಚ್ಚೋದ್ರಿಂದ ಇದು ಗರ್ಮಿ ಸ್ಟಾರ್ಟ್ ಮಾಡಿ ಇದನ್ನೆಲ್ಲ ಕ್ಲಿಯರ್ ಮಾಡುತ್ತೆ. ಸೊ ಆಮೇಲೆ ಸೊ ಇಷ್ಟು ಇನಫ್ ಇರುತ್ತ. ಸೊ ಅದ್ರ ಜೋಡಿ ಮತ್ತೇನ್ ಇಮ್ಯುನಿಟಿ ಹೆಚ್ಚಿಗೆ ಮಾಡ್ಬೇಕಂತ ಮಕ್ಕಳಿಗೆ ರೋಗ ಬರ್ದಂಗ ಹೆಂಗ್ ನೋಡ್ಕೋಬಹುದು ಅದನ್ನ ನಾನು ನೆಕ್ಸ್ಟ್ ವಿಡಿಯೋ ಒಳಗೆ ಹೇಳ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರ ಆಮೇಲೆ ಪ್ಲೀಸ್ ಅಪ್ಲೈ ಮಾಡಿ ನೋಡ್ರಿ ನೀವು. ಆಮೇಲೆ ನಸೋ ಕ್ಲಿಯರ್ ನೀವು ಡೈಲಿ ಯೂಸ್ ಮಾಡ್ಬೋದು. ಹೊರಗಡೆ ಹೋಗಿ ಒಳಗಡೆ ಬರೋ ಬಟ್ಟ ಅಂದ್ರೆ ಅದನ್ನ ನೀವು ಮೂಗ್ನಾಗ ನಸೋ ಕ್ಲಿಯರ್ ಹಾಕಿದ್ರೆ ಸೊ ಸರ್ದಿ ಮತ್ ಕೆಮ್ಮು ಬರೋ ಚಾನ್ಸಸ್ ಫುಲ್ ಅದ್ರ ಎಷ್ಟು 70 to 80% ನಿಮ್ ಚಾನ್ಸಸ್ ಇರಲ್ಲ. ಸೊ ಗೈಸ್ ಇದನ್ನೆಲ್ಲ ಅಪ್ಲೈ ಮಾಡ್ರಿ. ಆಮೇಲೆ ಹೋಪ್ ಯು ಫೀಲ್ ಬೆಟರ್. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಗೈಸ್ ಪ್ಲೀಸ್ ಡೂ ಶೇರ್ ಅಂಡ್ ಸಬ್ಸ್ಕ್ರೈಬ್ ಟು ಮೈ ಚಾನಲ್. ಸೊ ಥ್ಯಾಂಕ್ ಯು ಗೈಸ್.